ಹಲೋ ಎವ್ರಿ ಒನ್, ವೆಲ್ಕಮ್ ಬ್ಯಾಕ್ ಟು ಮೈ ಸಮ್ ಅಪ್ಡೇಟ್. ಸೊ ಇವಾಗ ಕೆ ಕಡೆಯಿಂದ ಹೊಸ ಅಪ್ಡೇಟ್ನ ಬೇಳಾಗಿದೆ ಈಸಿ ನೀಟ್ ಕ್ಯಾಂಡಿಡೇಟ್ಗೆ. ಸೊ ಇವಾಗ ಎರಡು ಅಪ್ಡೇಟ್ ಬೇಳಾಗಿದೆ. ಸೊ ಅದರಲ್ಲಿ ಫಸ್ಟಿಗೆ ಬಂದುಬಿಟ್ಟು ಇವಾಗ ಏನೋ ನಮ್ಮದು ನೀಟ್ ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಇದೆಯಲ್ಲ, ಸೊ ಅದರಲ್ಲಿ ಮಾಕ್ ಅಟೆಂಪ್ಮೆಂಟ್ಗೋಸ್ಕರ 6ನೇ ತಾರೀಕು ಅಂದರೆ ಇವತ್ತು ಸಂಜೆ 6 ಗಂಟೆವರೆಗೆ ಯಾರ್ಯಾರು ಆಪ್ಷನ್ ಅಟೆಂಡ್ ಮಾಡಿರ್ತಾರೆ ಅದನ್ನೇ ಮಾಕ್ ಅಟೆಂಪ್ಮೆಂಟ್ಗೋಸ್ಕರ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನೀವು ಆಪ್ಷನ್ನ ಇನ್ನೂ ಕೂಡ ಎಂಟ್ರ್ ಮಾಡ್ಬೋದು ಫಸ್ಟ್ ರೌಂಡ್ ನೀಟ್ ಕೌನ್ಸಿಲಿಂಗ್ಗೋಸ್ಕರ. ಸೊ 7ನೇ ತಾರೀಕಿನವರೆಗೆ ನಿಮಗೆ ಸಂಜೆ 7 ಗಂಟೆವರೆಗೆ ಇದನ್ನು ಪರ್ಮಿಷನ್ನ ಕೊಟ್ಟಿರ್ತಾರೆ ಆಪ್ಷನ್ ಎಂಟ್ರ್ ಮಾಡೋಕ್ಕೆ. ಸೊ ಇವಾಗ ನಮಗೆ ಮಾಕ್ ಅಟೆಂಪ್ಮೆಂಟ್ಗೋಸ್ಕರ ಇವತ್ತು ಸಂಜೆ 6 ಗಂಟೆವರೆಗೆ ಎಷ್ಟು ಆಪ್ಷನ್ ಎಂಟ್ರ್ ಮಾಡಿರ್ತೀನಿ ಅದನ್ನೇ ಕನ್ಸಿಡರ್ ಮಾಡ್ತಾರೆ. ಬಟ್ ನೀಟ್ ಫಸ್ಟ್ ರೌಂಡ್ ಕೋಸ್ಕಿಂದು ರಿಯಲ್ ಆಪ್ಷನ್ ಎಂಟ್ರಿಗೋಸ್ಕರ 7ನೇ ತಾರೀಕು ಸಂಜೆ 7 ಗಂಟೆವರೆಗೆ ಏನು ಆಪ್ಷನ್ ಎಂಟ್ರ್ ಮಾಡಿರ್ತಾರಲ್ಲ ಅದನ್ನೇ ಕನ್ಸಿಡರ್ ಮಾಡ್ತಾರೆ ಅಂತ ಹೇಳಾಗಿದೆ. ಅದಂದರೆ ಹಾಗೆಯೇ ಸೆಕೆಂಡಾಗಿ ಬಂದುಬಿಟ್ಟು ಇವಾಗ ಕೆಲವು ವಿದ್ಯಾರ್ಥಿಗಳಿಗೆ ನೀಟ್ ವೆರಿಫಿಕೇಶನ್ ಸ್ಲಿಪ್ನ ಜಮಾ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಸೊ ಅಂಥ ವಿದ್ಯಾರ್ಥಿಗಳು ಇವಾಗ ನಿಮ್ಮದು UGCET ವೆರಿಫಿಕೇಶನ್ ಸ್ಲಿಪ್ ಇತ್ತಲ್ಲ, ಸೊ ಅದೇ ಕ್ರೆಡೆನ್ಷಿಯಲ್ ಅಂದರೆ ಅದೇ ಲಾಗಿನ್ ಡೀಟೇಲ್ನ ಯೂಸ್ ಮಾಡ್ಕೋಬೋದು ನೀವು ಲಾಗಿನ್ ಆಗೋಕ್ಕೆ ಅಂತ ಹೇಳಾಗಿದೆ. ಸೊ ಇವಾಗ ಕೆಲವು ವಿದ್ಯಾರ್ಥಿಗಳ ಹತ್ರ ಆನ್ಲೈನ್ ವೆರಿಫಿಕೇಶನ್ ಸ್ಲಿಪ್ ಇರ್ಬೋದು, ಮತ್ತು ಕೆಲವು ವಿದ್ಯಾರ್ಥಿಗಳ ಹತ್ರ ಆಫ್ಲೈನ್ ವೆರಿಫಿಕೇಶನ್ ಸ್ಲಿಪ್ ಇರ್ಬೋದು. ಅಂದರೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋಗಿರ್ತಲ್ಲ, ಸೊ ಅಲ್ಲಿ ನಿಮಗೆ ಒಂದು ವೆರಿಫಿಕೇಶನ್ ಸ್ಲಿಪ್ನ KEA-ದವರು ಕೊಟ್ಟಿರ್ಬೋದು. ಸೊ ಯಾವುದೇ ವೆರಿಫಿಕೇಶನ್ ಸ್ಲಿಪ್ ಇದ್ದರೂ ಕೂಡ ನೀವು UGCET ಆಗಿರ್ಬೋದು ಮತ್ತು ನೀಟ್ ಆಗಿರ್ಬೋದು, ಸೊ ಆ ಎರಡೂ ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ಇದ್ದಿದ್ದ ಇನ್ಫಾರ್ಮೇಷನ್ನು ಲಾಗಿನ್ ಆಗೋಕ್ಕೆ ಯೂಸ್ ಮಾಡ್ಕೋಬೋದು ಅಂತ ಹೇಳಾಗಿದೆ. ಸೊ ಕೆಲವು ವಿದ್ಯಾರ್ಥಿಗಳಿಗೆ ಇವಾಗ ಹೊಸದಾಗಿ ನೀಟ್ದು ವೆರಿಫಿಕೇಶನ್ ಸ್ಲಿಪ್ನ ಜಮಾ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂದರೆ, ಸೊ ನೀವು ನಿಮ್ಮ ಹತ್ರ UGCET-ದು ವೆರಿಫಿಕೇಶನ್ ಸ್ಲಿಪ್ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು ಅಂತ ಹೇಳಾಗಿದೆ. ಸೊ ಹಾಗಾಗಿ ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ. ಸೊ ಒಂದು ವೇಳೆ ನಿಮ್ಮದು ಹೊಸ ವೆರಿಫಿಕೇಶನ್ ಸ್ಲಿಪ್ ಇದ್ದರೆ ಏನೂ ತೊಂದರೆ ಇಲ್ಲ, ಬಟ್ ಇಲ್ಲಾಂದರೆ ನೀವು ಇದನ್ನೇ ಯೂಸ್ ಮಾಡ್ಕೋಬೋದು. ಸೊ ಇವಾಗ ಇವಳಷ್ಟೇ, ಮತ್ತೇನಾದರೂ ಕನ್ಸಲ್ಟೇಟಿವ್ ಸಬ್ಮಿಟ್ ಬಂದಾಗ ನಾವು ನಿಮಗೆ ಇದೇ ಥರ ತಿಳಿಸ್ತಾ ಇದ್ವಿ, ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ವಿಡಿಯೋಸ್ ಒಂದು ಸಲ ಲೈಕ್ ಮಾಡಿ, ಮತ್ತು ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರು ಕೂಡ ಇದ್ರ ಬಗ್ಗೆ ತಿಳ್ಕೊತಾರೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್, ಸೀ ಯು ನೆಕ್ಸ್ಟ್ ಡೇ. ಟಾಟಾ.